मेरा नाम वर्षा है। मैं चौथी कक्षा में पढ़ रहा हूँ। मेरा स्कूल का नाम श्री गुरु ज्ञान विद्यालय है। शिक्षा सबसे शक्तिशाली हथियार है जिसका उपयोग आप दुनिया को बदलने के लिए कर सकता है। मेरा स्कूल वह जगह है जहाँ मुझे अनाय आवश्यक प्रतिस्पर्धी कौशल जैसी खेल, संगीत और नृत्य की शिक्षक और प्रशिक्षण मिलता है। कराटे, योग, अबकस क्लास भी यह उपलब्ध है। इसमें सभी विषयों और संगीत और खेल जैसी पठ्येतर गतिविधियों के लिए एक समर्पित शिक्षक है। इसलिए मेरा स्कूल महत्वपूर्ण है। धन्यवाद। मम परिचयः। अहं बालिका अस्मि। अहं छात्रा अस्मि। मम नाम अर्षिणी। अहं एकादशवर्षीया बालिका अस्मि। मम जन्मदिवसः जून् मासे त्रयोदशदिनाङ्के अस्ति। अहं षष्ठमा कक्षायां पठन्ती अस्मि। अहं श्रीगुरुज्ञानविद्यालय इति पाठशालायां पठामि। अहं संस्कृतं पठामि। मह्यं संस्कृतं बहु रोचते। अहं मण्ड्यानगरे वसामि। अस्माकं विद्यालयः अतीव उत्तमः अस्ति। अस्माकं विद्यालयः सर्वे शिक्षकाः मित्रवतः सन्ति। अस्माकं विद्यालये अतीव उत्तमः सन्ति। अस्माकं विद्यालये
स्वच्छता अनुशासनं पाठयन्ति। अस्माकं विद्यालये कराटे योगः अभाकसः पाठयन्ति। अस्माकं विद्यालये ते एतादृशान् क्रीडान् पाठयन्ति। धन्यवादः। ಸಮಾಜ ಸುಧಾರಕರುಗಳು, ಈ ಸಮಾಜ ಸುಧಾರಕರುಗಳು ಯಾವ ರೀತಿ ನಮ್ಮ ಸಮಾಜಕ್ಕೆ ಕೊಡುಗೆಗಳನ್ನ ನೀಡಿದ್ದಾರೆ, ಮೀನ್ಸ್ ಕಾಂಟ್ರಿಬ್ಯೂಷನ್ಸ್ ನ ನೀಡಿದ್ದಾರೆ. ಈ ಸಮಾಜ ಸುಧಾರಕರುಗಳು ನಮ್ಮ ಸಮಾಜದಲ್ಲಿ ಕಾಂಟ್ರಿಬ್ಯೂಷನ್ ನೀಡಿರೋದ್ರಿಂದ ನಮ್ಮ ಸೊಸೈಟಿಗೆ ಹಲವು ರೀತಿಯ ಬದಲಾವಣೆಗಳಾಗಿದೆ. ಹೆಣ್ಮಕ್ಳಿಗೆ ಆ ಶಿಕ್ಷಣವನ್ನ ಒದಗಿಸಿದ್ದಾರೆ, ಈ ಜಾತಿ ಪದ್ಧತಿಯನ್ನ ನಿರ್ಮೂಲನ ಮಾಡಿದ್ದಾರೆ. ಆ ಸಮಾಜ ಸುಧಾರಕರುಗಳು ಯಾರ್ಯಾರು, ಅವ್ರು ಯಾವ ರೀತಿ ಕಾಂಟ್ರಿಬ್ಯೂಷನ್ಸ್ ನ ನೀಡಿದ್ದಾರೆ ಎಂಬುದನ್ನ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದಂತಹ ತರ್ಮಾಡಿ ಅವರು ವಿವರಿಸಲಿದ್ದಾರೆ. My name is Tanvi. I am studying in 8th standard. Today I am explaining some of contribution and some of social reformers in our society. Let's see. Who is this? He is Kailash Satyarthi. His contribution is activism and children's rights and children's education. Next. We all know who is he. He is Dr. B.R. Ambedkar. His contribution is Dalit Right Movement's 18th Committee and Drafting Constitution. He is Rajaram Mohan Roy. His contribution is combined against the caste system and untouchability. He is Mahatma Gandhi. His contribution is leadership of combined of Indian independence. She is Mother Teresa. Her contribution is angel mercy secured the mankind and God among the poorest of poor secured sick and dying. She is Savitribai Phule. Savitribai Phule was the first lady teacher in India. He is Dayananda Narendranath Datta. He was popularly known as Swami Vivekananda and he established the Ramakrishna Mission in 1897. He is Dayananda Saraswati. His contribution is he promoting the equal rights for women and he established the Arya Samaj in Bombay. Today I am going to teach about nutrients. In nutrients, the learning points are components of food and definition of nutrient and nutrition types of nutrients. Now I will show one image. Look at this image and tell me what you observe in this image here. What are the things you observed in this picture? Cow, very good. Crop, grass, butterfly, hen. Things you see in this picture. What are those things? Living things. Yes, very good. Living things. Living things are broadly classified into two categories. One is plant and another one is animal. Human being belongs to? Animals. Very good. Human beings belongs to? Animals. What are the essential needs for these living things for survive? What do they need? Yes, very good. What? Food. What is food? ಬೆಳಗಿನ ಶುಭೋದಯ. ನನ್ನ ಹೆಸರು ಇಶ್ರಂ. ನಾನು 7ನೇ ತರಗತಿ ಓದುತ್ತಿದ್ದೇನೆ. ನನ್ನ ಶಾಲೆ ಅಂಧಕಾರದಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಮ್ಮನ್ನು ಕರೆದೊಯ್ಯುವುದೇ ಜ್ಞಾನ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎಂಬ ನಾಣ್ಣುಡಿಯಂತೆ ನಮ್ಮಲ್ಲಿ ಶ್ರೀಗುರುಜ್ಞಾನ ಎಂಬ ನಾಮಫಲಕದಿಂದ ಪ್ರಾರಂಭಗೊಂಡು ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತಾ ಶಾಲೆಯಲ್ಲಿ ಸರಸ್ವತಿ ವಂದನ, ಸಂಸ್ಕೃತ ಶ್ಲೋಕ, ಧ್ಯಾನ ಮತ್ತು ಯೋಗವನ್ನು ಅಳವಡಿಸಲಾಗಿದೆ. ಶಿಕ್ಷಣವನ್ನು ನೀಡಲಾಗುತ್ತದೆ. ನಮ್ಮೊಳಗಿರುವ ಆಂತರಿಕ ಪ್ರತಿಭೆಯನ್ನು ಹೊರತರಲು 6 ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತದೆ. ನಮ್ಮ ಶಾಲೆಯು ಸಂಸ್ಕಾರ, ಶಿಸ್ತು, ವಿಧೇಯತೆ, ಸಹೋದರತ್ವ ಭಾವನೆ ಬೆಳೆಸಲಾಗಿದೆ. ಉತ್ತಮ ಶಿಕ್ಷಕವೃಂದ ಭಾವನೆ ಹೊಂದಿದೆ. ಕಡಿಮೆ ವೆಚ್ಚದಲ್ಲಿ ಶಿಕ್ಷಣ ನೀಡಲಾಗಿದೆ. ಆದ್ದರಿಂದ ನಾನು ನನ್ನ ಶಾಲೆಯಲ್ಲಿ ಓದುತ್ತಿರುವುದು ನನಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಧನ್ಯವಾದಗಳು. ಐ ಆಮ್ ಮಹಾಲಕ್ಷ್ಮಿ. ಐ ಆಮ್ ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಟೀಚರ್ ಅಟ್ ಶ್ರೀ ಗುರುಜ್ಞಾನ ವಿದ್ಯಾಲಯ ಮಂಡ್ಯ. ಎಜುಕೇಷನ್ ಇಸ್ ದ ಮೂಮೆಂಟ್ ಫ್ರಮ್ ಡಾರ್ಕ್ನೆಸ್ ಟು ಲೈಟ್. ಸ್ಕೂಲ್ ಇಸ್ ದ ಮೋಸ್ಟ್ ಪ್ರೀಶಿಯಸ್ ಜರ್ನಿ ಇನ್ ಆಲ್ ಸ್ಟೂಡೆಂಟ್ಸ್ ಲೈಫ್. ಇನ್ ಅವರ್ ಸ್ಕೂಲ್ ವಿ ವಿಲ್ ನಾಟ್ ಟೀಚ್ ಓನ್ಲಿ ಎಜುಕೇಷನ್, ವಿ ಆಲ್ಸೋ ಡೆವಲಪ್ ಆ್ಯಂಡ್ ಸಪೋರ್ಟ್ ದ ಕ್ರಿಯೇಟಿವಿಟಿ ಆ್ಯಂಡ್ ಟ್ಯಾಲೆಂಟ್ ಆ್ಯಂಡ್ ದೇರ್ ಇಂಟೆಲಿಜೆನ್ಸ್ ಆಲ್ಸೋ. ಇನ್ ಅವರ್ ಸ್ಕೂಲ್ ಅಡ್ಮಿನಿಸ್ಟ್ರೇಟರ್ ಶಿವಕುಮಾರ್ ಸರ್ ಫುಲ್ಫಿಲ್ ಆಲ್ ದ ನೀಡ್ಸ್ ಆಫ್ ಟೀಚರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಆ್ಯಂಡ್ ಹೀ ಟ್ರೀಟ್ ಆಲ್ ಚಿಲ್ಡ್ರನ್ಸ್ ಆ್ಯಸ್ ದೇರ್ ಓನ್ ಕಿಡ್ಸ್.
In our school, all teachers are well qualified and they have strong communication skill and good listening skill, and they use teaching aids for teaching and interactive, supportive, and encourage the students for voice in the class and participate actively in their communication. From parents also supportive, and they are participate in our school events and activities. Non-teaching staffs are keep our classroom and school campus for better learning environment. All students have actively participate in co-curricular activities, and they participate in inter-school competition and won the prize, and take our school name as a high level. Drivers who drives the school van, they take students safe to school and back to home. These are the qualities of our school. That's why I'm proud to be a part of this school. Thank you. ನನ್ನ ಹೆಸರು ಶಿಲ್ಪ. ನಾನು ಈ ಗುರುಜ್ಞಾನ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಜ್ಞಾನ ಎಂಬುದು ಪ್ರತಿಯೊಬ್ಬ ಮಕ್ಕಳಿಗೂ ಬೇಕಾಗಿರುವಂಥದ್ದು. ಸೊ ಪ್ರತಿಯೊಬ್ಬ ಮಕ್ಕಳಿಗೂ ಜ್ಞಾನವನ್ನು ಒದಗಿಸುವುದೇ ಶ್ರೀ ಗುರುಜ್ಞಾನ ಶಾಲೆಯ ಮುಖ್ಯ ಉದ್ದೇಶವಾಗಿದೆ. ನಮ್ಮ ಪ್ರತಿಯೊಬ್ಬ ಮಕ್ಕಳ ಯಶಸ್ಸು ಎಲ್ಲ ಶಿಕ್ಷಕರ ಹೆಗಲ ಮೇಲಿದೆ. ನಮ್ಮ ಶಾಲೆಯಲ್ಲಿ ಸುಸರ್ಜಿತವಾದಂತಹ ಕೊಠಡಿ, ವಿಶಾಲವಾದಂತಹ ಮೈದಾನ ಹಾಗೂ ಪ್ರಧಾನ ಕಚೇರಿ, ಶಿಕ್ಷಕರ ಕೊಠಡಿಯನ್ನು ಸಹ ಒಳಗೊಂಡಿದೆ. ನಮ್ಮ ಶಾಲೆಯಲ್ಲಿ ನಿಯಮಿತವಾಗಿ ಪೋಷಕರ ಸಭೆಯನ್ನು ಸಹ ಅಳವಡಿಸುತ್ತೇವೆ. ನಮ್ಮ ಶಾಲೆಯು ವಿದ್ಯಾರ್ಥಿಗಳೊಂದಿಗೆ, ಸಮುದಾಯದೊಂದಿಗೆ ಹಾಗೂ ಪೋಷಕರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. ನಮ್ಮ ಶಾಲೆಯ ವಾಹನ ಚಾಲಕರು ಮಕ್ಕಳನ್ನು ಸುರಕ್ಷಿತವಾಗಿ ಕರೆದುಕೊಂಡು ಬರುತ್ತಾರೆ. ನಮ್ಮ ಶಾಲೆಯ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ಪಡೆದಿರುತ್ತಾರೆ. ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂತಹ ಶಿವಕುಮಾರ್ ಸರ್ ಅವರು ಶಾಲೆಯ ಮಕ್ಕಳ ಶ್ರೇಯಸ್ಸಿಗೆ ಹಾಗೂ ಶಾಲೆಯ ಶ್ರೇಯಸ್ಸಿಗೆ ಶ್ರಮಿಸಿರುತ್ತಾರೆ. ಈ ಶಾಲೆಯಲ್ಲಿ ನಾನು ಕಾರ್ಯನಿರ್ವಹಿಸಲು ಹೆಮ್ಮೆ ಪಡುತ್ತೇನೆ. ನನ್ನ ಶಾಲೆ ನನ್ನ ಹೆಮ್ಮೆ. ಶ್ರೀ ಗುರುಜ್ಞಾನ ವಿದ್ಯಾಲಯ ಹೊಸಹಳ್ಳಿ ಮಂಡ್ಯ. ಧನ್ಯವಾದಗಳು.
All of you stand up. Anjali Mudre, close your eyes, say the prayer. Om Ravaye Namah. Ek, do, teen, char, panch, che, saat, बारह नमस्कार स्थिति समस्थिति माय नेम मिसान मिश्रा आई एम स्टडिंग एलकेजी स्कूल नेम श्री गुरु नाना विद्यालय स्टोरी नेम दैट स्टिकर वन सक्रव वेरी थर्स्टी इन लुक्ड फॉर वाटर एवरीवेयर At last, he saw a pot in little water in it. He could not drink the water in it. He thought of your plan. He picked up the stones near the pot, dropped the stones into the pot one by one. Slowly water came up, crow dragon water flew away happily. Moral, never give up. First, I will give double digit. 19, 51, minus 48. Finish? Yes, ma'am. Krishna? 22. Wow. Next, 51, 53, plus 58. Next, 22. Plus 22, plus 22. Finish? Sunday. Then, plus 23, plus 46. Finish? 71. 71. The next 20, plus 20, plus 80. Finish? 389 minus 154. 743 minus 332 minus 341. My name is Manasvi. I am studying LKG. My school name is Sri Guru Gyana Vidyalaya. Story name, two silly goats. One, two goats were trying to cross a bridge. The bridge was so narrow that only one goat could pass at a time. Both of them wanted to cross, so they began to fight. Lost the balance, fell into the water, and drowned. Moral, avoid and never fight.
ನಮಸ್ಕಾರ ಸರ್. ನಮಸ್ಕಾರ ಸರ್. ತಮ್ಮ ಹೆಸರು? ನನ್ನ ಹೆಸರು ಮಹೇಶ್ ಅಂತೇಳಿ ಸರ್. ನಿಮ್ಮ ಮಗು ಯಾವ ಕ್ಲಾಸ್ ಓದ್ತಾ ಇದೆ? ಸರ್, 5ನೇ ತರಗತಿ ಓದ್ತಾ ಇದ್ದೀನಿ ಸರ್. ಈ ಶಾಲೆ ಬಗ್ಗೆ ನಿಮ್ಗೇನನ್ಸುತ್ತೆ? ಸರ್, ಒಳ್ಳೆ ಅಭಿಪ್ರಾಯ ಇದೆ. ಈ ಶಾಲೆ ನಾವು ಕಂಡಂತೆ ಶಾಲೆಯ ಪಾಠದ ಜೊತೆಗೆ ಇಲ್ಲಿ ಸಂಸ್ಕಾರವನ್ನು ಹೇಳ್ಕೊಡ್ತಾರೆ. ಇದ್ರ ಜೊತೆಗೆ ನಮಗೆ ವಿಶೇಷವಾಗಿ ಏನಿಸ್ತದೆ ಅಂತಂದರೆ, ಈ ಶಾಲೆಯಲ್ಲಿ ಕರಾಟೆ ಆಗ್ಬೋದು, ಯೋಗ ಆಗ್ಬೋದು, ಸಂಸ್ಕೃತ ಪಾಠ ಆಗ್ಬೋದು, ಮತ್ತು ಅಬಕಸ್, ಈ ತರಗತಿಗಳನ್ನು ಮಕ್ಕಳಿಗೆ ಪಾಠದ ಜೊತೆ ಅಡಿಷ್ನಲ್ ಆಗಿ ಹೇಳ್ಕೊಡ್ತೀವಿ. ಇದೊಂದು ವಿಶೇಷವಾದಂತಹ ಒಂದು ತರಬೇತಿಗಳು ಅಂತ ನಾವು ಅಂದ್ಕೊಂಡಿದ್ವಿ. ಇದ್ರ ಜೊತೆಗೆ ನಾವು ಗಮನಿಸಿದ್ದು, ಈ ಶಾಲೆಯಲ್ಲಿ ರಾಷ್ಟ್ರೀಯ ಹಬ್ಬಗಳು, ಧಾರ್ಮಿಕ ಹಬ್ಬಗಳು, ನಾಡ ಹಬ್ಬಗಳನ್ನು ತುಂಬ ವಿಶೇಷವಾಗಿ ಆಚರಿಸ್ತಾರೆ. ಉದಾಹರಣೆಗೆ ಗಣೇಶನ ಹಬ್ಬ ಆಗ್ಬೋದು, ಮತ್ತು ದೀಪಾವಳಿ ಹಬ್ಬ ಆಗ್ಬೋದು, ಗುರುಪೂರ್ಣಿಮೆ ಆಗ್ಬೋದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗ್ಬೋದು, ಸರಸ್ವತಿ ಪೂಜೆ ಆಗ್ಬೋದು, ಇದೆಲ್ಲವನ್ನು ಕೂಡ ಸಂಸ್ಥೆಯ ಮಂಡಳಿಯ ಎಲ್ಲರ ಸದಸ್ಯರು ಮತ್ತು ಶಿಕ್ಷಕರು ನಾವೇ ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ಎಲ್ಲರೂ ಜೊತೆ ಸೇರಿ ಮಕ್ಕಳ ಜೊತೆ ಬೆರೆತು ಮಕ್ಕಳಿಗೆ ಹೇಳ್ಕೊಡ್ತಾರೆ ಯಾವ ರೀತಿ ಪೂಜೆ ಮಾಡಬೇಕು, ಸಂಸ್ಕಾರ ಹೇವ್ರಿದ್ದು ಎಲ್ಲದನ್ನು ಇಲ್ಲಿ ಎಲ್ಲರೂ ಸೇರಿ ಹೇಳ್ಕೊಂಡೋದು ನಮಗೆ ತುಂಬ ಇಷ್ಟವಾದದ್ದು. ಇದೆಲ್ಲದರ ಜೊತೆಗೆ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಗಮನಿಸಿದಾಗ ಹಿರಿಯರಿಗೆ ಗೌರವ ಕೊಡುವಂಥದ್ದಾಗ್ಬೋದು, ಅವರೇ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡುವಂಥದ್ದಾಗ್ಬೋದು, ಮತ್ತು ಶಾಲೆಗೆ ಅವರೇ ಸ್ವತಃ ರೆಡಿಯಾಗಿ ಶಾಲೆಗೆ ಬರುವಂಥದ್ದು, ಇದೆಲ್ಲವೂ ಕೂಡ ನಮಗೆ ಬಹಳ ಇಷ್ಟವಾಗಿದೆ. ಇದೆಲ್ಲದರ ಜೊತೆಗೆ ನಾವು ಇದನ್ನೆಲ್ಲ ಗಮನಿಸಿದ ನಮಗೆ ಈ ಶಾಲೆಯಿಂದ ಈ ಮಕ್ಕಳು ವಿದ್ಯಾರ್ಥಿಗಳು, ನಮ್ಮ ಮಗ ಅಂತಲ್ಲ, ಯಾವುದೇ ವಿದ್ಯಾರ್ಥಿ ಹೊರಗಡೆ ಬಂದಾಗ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ತೀನಿ ಅಂತ ನಮಗನ್ಸಿದೆ. ಇದನ್ನೆಲ್ಲ ಗಮನಿಸ್ತಾ ಇದಕ್ಕೆಲ್ಲ ಕಾರಣ ಏನಂತಂದರೆ ನಮ್ಮ ಶಾಲೆ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಥ್ಯಾಂಕ್ ಯು. ನಮಸ್ಕಾರ. ನನ್ನ ನಿಮ್ಮ ಹೆಸರು? ನಮಸ್ಕಾರ, ನನ್ನ ಹೆಸರು ತೇಜಶ್ರೀ ಅಂತ. ನಿಮ್ಮ ಮಗು ಇಲ್ಲಿ ಓದ್ತಾ ಇದೆಯಾ? ಹೌದು ಸರ್. ಯಾವ ಕ್ಲಾಸ್ ಓದಿ? LKG. ಈ ಶಾಲೆ ಬಗ್ಗೆ ನಿಮಗೆ ಜ್ಞಾನ? ಶ್ರೀ ಗುರುಜ್ಞಾನ ವಿದ್ಯಾಸಂಸ್ಥೆಯಲ್ಲಿ ನನ್ನ ಮಗಳು ಓದ್ತಾ ಇದ್ದಾಳೆ. ಈ ಸ್ಕೂಲ್ಗೂ ನನಗೂ 2 ವರ್ಷದ ನಂಟಿದೆ. 2 ವರ್ಷದ ನಂಟಾದ್ರೂ ನನ್ನ ಮಗಳು ತುಂಬ ಇಂಪ್ರೂವ್ ಆಗಿದ್ದಾಳೆ ಅಂತ ನಾನು ಹೇಳ್ಕೋಬೋದು. ಚಿಕ್ಕ ಹುಡುಗಿ ಆದರೂ ಅವಳಲ್ಲಿರೋ ಸಂಸ್ಕಾರ ಆಗ್ಬೋದು, ಶಿಸ್ತಾಗ್ಬೋದು, ಮನೆಯಲ್ಲಿ ನಾವು ಫಸ್ಟ್ ಹೇಳ್ಕೊಡ್ತಿದ್ದಾಗ ಅವಳು ಕಲಿತಿರಲಿಲ್ಲ. ಇವಾಗ ಏನೇ ಹೇಳ್ಕೊಟ್ರೂ, ಇಲ್ಲ ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ ನಾನು ಓದಬೇಕು, ಇಲ್ಲ ಬರಿಬೇಕು, ಇಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಅವಳೇ ಸ್ನಾನ ಮಾಡೋದಾಗ್ಬೋದು, ದೇವ್ರ ಪೂಜೆ ಮಾಡಿ ಬರ್ತಾಳೆ. ಫಸ್ಟು ಆ ಥರ ಕಲಿತಿರಲಿಲ್ಲ. ಆ ಉದ್ದೇಶ ನೋಡಿದ್ರೆ ಸ್ಕೂಲು ತುಂಬ ಇಂಪ್ರೂವ್ಮೆಂಟಲ್ಲಿದೆ. ಅಲ್ಲ, ವಿದ್ಯೆ ಒಂದಕ್ಕೇ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಆಟ ಆಗ್ಬೋದು, ಆಟದಲ್ಲಿರ್ಬೋದು, ಕ್ರೀಡೆಯಲ್ಲಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ತುಂಬ ಒತ್ತು ಕೊಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಅಂದರೆ ನನ್ನ ಮಗಳಿಗೆ ತುಂಬ ಆ ಥರ ಒತ್ತಲ್ಲಿ ಇದೆ. ಈಗ ನೆಕ್ಸ್ಟ್ ಅವಳು ಮಾತಾಡ್ತಾಳೆ, ಅದೊಂದು ಖುಷಿ ವಿಚಾರ ಇದೆ. ಈ ಚಿಕ್ಕ ವಯಸ್ಸಲ್ಲೇ ಅವಳು ಮಾತಾಡ್ತಾ ಇದ್ದಾಳೆ ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ ಸರ್. ತುಂಬ ಹೇಳ್ಕೋಬೇಕು ಅಂದರೆ ಆಚಾರ ವಿಚಾರ, ನಮ್ಮ ಸಂಸ್ಕೃತಿ ಬಗ್ಗೆ, ಸ್ಕೂಲ್ ಬಗ್ಗೆ ತುಂಬಾ. ಈ ಸ್ಕೂಲಲ್ಲಿ ನಮ್ಮ ಸಂಸ್ಕೃತಿ ಏನು, ನಮ್ಮ ಆಚಾರ ವಿಚಾರ ಯಾವ ಥರ ಕಲಿಬೇಕು ಏನು ಅನ್ನೋದನ್ನು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಧಾರ್ಮಿಕ ವಿಚಾರಗಳು ಅಂತ ಹೇಳೋದ ಬಂದರೆ ಹಬ್ಬ ಹರಿದಿನಗಳು, ಅದರಲ್ಲಿ ಈ ಗಣೇಶ ಚತುರ್ಥಿ ಆಗಬಹುದು, ಶ್ರೀರಾಮನವಮಿ ಇರಬಹುದು, ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು ಸರ್. ಮಕ್ಕಳುಗಳಿಗೆ ಒಂದು ಅರಿವು ಮೂಡಿಸ್ತಾ ಇದ್ದಾರೆ, ಅನ್ನೋ ಉದ್ದೇಶ ಅವ್ರಿಗೆ ಮೂಡ್ತಾ ಇದೆ ಅನ್ನೋದು ನನಗೆ ತುಂಬ ತುಂಬ ಸಂತೋಷದ ವಿಷಯ ಆಗಿದೆ ಸರ್. ಜೊತೆಗೆ ಶಿಕ್ಷಕರಿಂದ ಇರ್ಬೋದು, ಆಡಳಿತ ಮಂಡಳಿ ಇರಬಹುದು, ಯಾವುದೇ ಪೇರೆಂಟ್ಸ್ ಬಂದ್ರೂ ಅದಕ್ಕೆ ಅಂತ ತಿಂಗಳಲ್ಲಿ 15 ದಿನ ಅವ್ರಿಗೆ ಅಂತಲೇ ಮೀಸಲಿಟ್ಟಿದ್ದಾರೆ ಸರು. 1 ಅವರ್ ಬಂದೇ ಪೇರೆಂಟ್ಸ್ ಯಾರೇ ಪೇರೆಂಟ್ಸ್ ಬಂದು ಮಾತಾಡ್ಬೋದು ಶಿಕ್ಷಕರ ಜೊತೆ, ನಮ್ಮ ಮಕ್ಕಳು ಹೆಂಗೆ ಹೋಗ್ತಾ ಇದ್ದಾರೆ ಏನು ಎತ್ತ ಇಲ್ಲ ಅಂತ ಕೇಳಿದ್ರೆ ಯಾರೇ ಆದ್ರೂ ಅದ್ರ ಬಗ್ಗೆ ಚೆನ್ನಾಗಿ ಒಪಿನಿಯನ್ ಕೊಡ್ತಾರೆ. ಯಾರೂ ಆ ಥರ ಈ ಥರ ಯಾವುದು ಮಾತಿಲ್ಲ, ಒಳ್ಳೆ ಒಪಿನಿಯನ್ ಕೊಡ್ತಾರೆ ಸರ್. ಅದು ನಮಗೆ ತುಂಬ ಖುಷಿ ಆಗ್ತೈತೆ. ನನ್ನ ಮಗಳು ಈ ಸ್ಕೂಲಲ್ಲಿ ಓದ್ತಾರೆ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಮೇಡಮ್, ತಮ್ಮ ಹೆಸರು? ಸರ್, ನನ್ನ ಹೆಸರು ಶಾಲಿನಿ ಅಂತ. ನಿಮ್ಮ ಮಗು 8ನೇ ಕ್ಲಾಸ್ ಓದ್ತಾ ಇದೆ? 7ನೇ ತರಗತಿ ಓದ್ತಾ ಇದೆ ಸರ್. ಏನಿಸುತ್ತೆ ಶಾಲೆ ಬಗ್ಗೆ? ಸರ್, ಶಾಲೆಗೆ ಅಂತಂದರೆ ನಾವು ಇಲ್ಲಿಗೆ ಶಾಲೆ ಶುರುವಾದಂತಹ 2ನೇ ವರ್ಷದಿಂದ ನನ್ನ ಮಕ್ಕಳಿಬ್ಬರನ್ನು ಇಲ್ಲಿಗೆ ಸೇರಿಸಿದ್ದು. ಈ ಶಾಲೆಗೂ ನನಗೆ 11 ವರ್ಷದಿಂದ ನಂಟಿರುವಂಥದ್ದು. ಈ ಶಾಲೆ ಅಂದರೆ ಒಂದು ಗುರುಕುಲದಂತಿದೆ. ಸಂಸ್ಕೃತಿಗೆ ಹೇಗೆ ಗುರುಕುಲ ಇರುತ್ತೋ ಆ ರೀತಿಯೇ ಈ ಶಾಲೆ ಇರುವಂಥದ್ದು. ಯಾಕಂತಂದರೆ ಮಕ್ಕಳಿಗೆ ಬೇಕಾದಂತಹ ಮೂಲ ಅಗತ್ಯತೆಗಳೇನಿದೆ, ಸಂಸ್ಕಾರ ಮತ್ತು ವಿನಯತೆ ಅನ್ನೋದನ್ನು ಇಲ್ಲಿ ಹೆಚ್ಚಿಗೆ ಹೇಳ್ಕೊಡ್ತಾರೆ. ಆಮೇಲೆ ಹೇಳ್ಕೊಡೋ ರೀತಿಯೂ ಅಷ್ಟೇ ತುಂಬ ವಿಶೇಷವಾಗಿರುತ್ತೆ. ಇಲ್ಲಿ ಹೇಗೆ ಕಟ್ಟಡಕ್ಕೆ ತಳಪಾಯ ಬೇಕಾಗಿರುತ್ತೋ ಅದೇ ರೀತಿಯಲ್ಲಿ ಮಕ್ಕಳಿಗೆ ಬೇಕಾದಂತಹ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಹೇಳ್ಕೊಡ್ತಾ ಅವರ ಎಲ್ಲ ರೀತಿಯ ಸರ್ವತೋಮುಖವಾಗಿ ಏನು ಬೇಕೋ ಅದರ ಬೆಳವಣಿಗೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇಲ್ಲಿ ಮಕ್ಕಳನ್ನ ಬೆಳೆಸ್ತಾ ಇರ್ತಾರೆ. ಮತ್ತು ನಮ್ಮಂಥ ಮಧ್ಯಮ ವರ್ಗದವರಿಗೆ ಕಡಿಮೆ ಶುಲ್ಕದಲ್ಲಿ ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಆದ್ದರಿಂದಲೇ ನಮ್ಮ ಮಂಗಲ ಗ್ರಾಮ 1ರಿಂದಲೇ ಇಲ್ಲಿಗೆ 25ಕ್ಕೂ ಹೆಚ್ಚಿನ ಮಕ್ಕಳು ಬರ್ತವೆ ಅನ್ನೋದೇ ತುಂಬ ಸಂತೋಷದ ವಿಚಾರ ಸರ್. ಇಲ್ಲಿಗೆ ಅಷ್ಟಲ್ಲದೆ ನನ್ನ 2 ಮಕ್ಕಳು ಅಷ್ಟೇ ಅಷ್ಟೊಂದು ಬುದ್ಧಿವಂತರು ಮತ್ತು ಪ್ರತಿಭಾವಂತರು ಮತ್ತು ಸಂಸ್ಕಾರವಂತರು ಹೌದು, ಜೊತೆಗೆ ಕ್ರಿಯಾಶೀಲರು. ಈ ರೀತಿಯೆಲ್ಲ ಆಗಲಿಕ್ಕೆ ಈ ಒಂದು ಶಿಕ್ಷಣ ಸಂಸ್ಥೆಯ ಶಾಲಾ ಶಿಕ್ಷಕರಾಗಿರ್ಬೋದು ಮತ್ತು ಆಡಳಿತ ಮಂಡಳಿಯ ಶಿವಕುಮಾರ್ ಸರ್ ಅವರು ಮೂಲ ಕಾರಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಶಾಲೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಹಿಡಿದಂಥ ಕೈಗನ್ನಡಿ ಅಂತ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ನಮ್ಮ ಸ್ಕೂಲೇ ಗ್ರೇಟ್ ಕಾರ್ಯಕ್ರಮ. ಹೊಸಹಳ್ಳಿಯಲ್ಲಿರುವಂಥ
ಗುರುಜ್ಞಾನ ಶಾಲೆ ಏನಿದೆ ಅದು ವಿಭಿನ್ನವಾದಂಥ ಶಿಕ್ಷಣಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಅಂದರೆ ಅಬಕಾಸಿಂದ ಹಿಡಿದು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಶಿಕ್ಷಣಗಳನ್ನು ಕೊಡುವಂಥ ಕೆಲಸಗಳನ್ನು ಇಲ್ಲಿನ ಶಾಲೆ ಮಾಡ್ತಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಶಾಲೆಯ ಸಿಬ್ಬಂದಿ ಏನಿದ್ದಾರೆ ಅವರು ಕೂಡ ಅವ್ರದ್ದೇ ಆದಂಥ ವಿಶಿಷ್ಟವಾದಂಥ ಶೈಲಿಗಳ ಮೂಲಕ ಶಿಕ್ಷಣ ಕೊಡುವಂಥದ್ದು, ಮಕ್ಕಳ ಮನಸ್ಸನ್ನು ಗೆಲ್ಲುವಂಥದ್ದು, ಆ ಥರದ ವಿಭಿನ್ನ ಕಾರ್ಯಕ್ರಮಗಳನ್ನು ಇವತ್ತಿಗೆ ನಾವು ನೋಡಿದ ಹಾಗೆ ಆಯಿತು. ಇದು ಇವತ್ತಿನ ಸಂಚಿಕೆ. ಮುಂದೆ ಇನ್ನೊಂದು ಶಾಲೆಗೆ ಹೋದಾಗ ಆ ಶಾಲೆಯ ವೈಶಿಷ್ಟ್ಯತೆಯನ್ನು, ಅಲ್ಲಿ ಹೇಗೆ ಶಿಕ್ಷಣವನ್ನು ಕೊಡುತ್ತಿದ್ದಾರೆ ಅಂತ ನೋಡೋಣ. ಇವತ್ತಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.